Hi buddies, ನಾನು ಸಾಗರ್ ರಾಜ್. ವೆಲ್ಕಮ್ ಟು ಮೈ ಚಾನಲ್. ಪ್ಲೀಸ್ ಡೂ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಆರ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಅಂತ ಹೇಳ್ತಾ ಇವತ್ತು ನಾನು 3ನೇ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ದಿಸ್ ಇಸ್ ಮೈ ಥರ್ಡ್ ವಿಡಿಯೋ. ನಾನು ಸ್ಟೋನ್ ವ್ಯಾಲಿ ರೆಸಾರ್ಟ್ಗೆ ಹೋಗಿದ್ದೆ ಸಕಲೇಶ್ಪುರಕ್ಕೆ. ಬೈಕ್ ರೈಡ್ ಹೋಗಿದ್ವಿ ನಾನು ನನ್ನ ಫ್ರೆಂಡು. ಒನ್ ಇನ್ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಆ್ಯಂಡ್ ಅನದರ್ ಒನ್ ಇಸ್ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್. ರಾಯಲ್ ಎನ್ಫೀಲ್ಡ್ ಹಿಮಾಲಯನಲ್ಲಿ ಇದು ಆಫ್ ರೋಡಿಂಗ್ ಮಾಡಿರೋ ವಿಡಿಯೋ ಇದು. ಸ್ಟೋನ್ ವ್ಯಾಲಿ ರೆಸಾರ್ಟ್ ಅವ್ರದ್ದೇ ಒಂದು ವ್ಯೂ ಪಾಯಿಂಟ್ ಇತ್ತು. ವ್ಯೂ ಪಾಯಿಂಟ್ಗೆ ಹೋಗೋಕ್ಕೆ ಆಫ್ ರೋಡಿಂಗ್ ಮಾಡಬೇಕಿತ್ತು. ಸುಮಾರು ಒಂದು 5 to 6 ಕಿಲೋಮೀಟರ್ ಸ್ಟ್ರೆಚ್ ಆಫ್ ರೋಡಿಂಗ್. ತುಂಬಾ ಹಡಲ್ಸ್ ಇತ್ತು, ತುಂಬಾ ಅಪ್ಸ್ ಆ್ಯಂಡ್ ಡೌನ್ ಸ್ಟೀಪ್ ಇತ್ತು. ಸೊ ರೆಸಾರ್ಟ್ ಅವ್ರು ಹೇಳಿದ್ರು, ನೀವು ಜೀಪಲ್ಲೇ ಹೋಗಿ, ಬೈಕಲ್ಲಿ ಹೋದ್ರೆ ಸುಮ್ಮನೆ ಹಿಂದೆ ಬರ್ತೀರಾ, ನಿಮಗೆ ಆಗಲ್ಲ ಕಂಪ್ಲೀಟ್ ವ್ಯೂ ಪಾಯಿಂಟ್ಗೆ ಹೋಗೋಕ್ಕೆ ಅಂತ. ಸೊ ನಾನು ನನ್ನ ಫ್ರೆಂಡು ಡಿಸೈಡ್ ಮಾಡ್ಕೊಂಡು ಹೋಗೋಣ, ಆಫ್ ರೋಡಿಂಗ್ ಬೈಕಲ್ಲೇ ಹೋಗೋಣ ಅಂತ ರೆಸಾರ್ಟ್ ಅವ್ರಿಗೆ ಹೇಳಿದ್ವಿ. ನಾವು ಬೈಕಲ್ಲೇ ಮಾಡಬೇಕು ಆಫ್ ರೋಡಿಂಗ್, ಚಾಲೆಂಜಿಂಗ್ ಆಗಿರುತ್ತೆ ಅಂತ ಹೇಳಿ. ನಂದು ಕ್ಲಾಸಿಕ್ 350 ಇತ್ತು. ಸೊ ಐ ಡಿಡೆಂಟ್ ಟೇಕ್ ಅ ಚಾನ್ಸ್. ನನಗೆ ಹೋಗೋಕೆ ಇಷ್ಟ ಇರಲಿಲ್ಲ. ಮೀನ್ಸ್ ನನ್ನ ಬೈಕ್ ಹೋಗಲ್ಲ ಆ್ಯಕ್ಚುಲಿ, ಅಷ್ಟು ಸ್ಟೀಪ್ ಇತ್ತದು. ನಾನು ಅಲ್ಲೇನೋ ತೊಗೊಂಡು ಹೋಗಿದ್ರು ನಾನು ಅಲ್ಲೇ ಎಲ್ಲ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ನನ್ನ ಹಿಮಾಲಯನಲ್ಲಿ ಹೋಗ್ಬೇಕು. ಸೊ ನಾನು ಡಿಸೈಡ್ ಮಾಡಿದೆ, ರೆಸಾರ್ಟಲ್ಲೇ ಬೈಕ್ ಬಿಡ್ತೀನಿ, ನಿನ್ನ ಜೊತೆನೇ ಬರ್ತೀನಿ ನನ್ನ ಫ್ರೆಂಡ್ಗೆ ಹೇಳಿ. ಡಬಲ್ಸ್ ಹೋದ್ವಿ. ಸೊ ಇಟ್ ವಾಸ್ ತುಂಬ ಚೆನ್ನಾಗಿತ್ತು, ಚಾಲೆಂಜಿಂಗ್ ಆಗಿತ್ತು. ಅವ್ರು ಹೇಳ್ದಂಗೆ ಕ್ಲಾಸಿಕ್ 350 ನಿಜವಾಗ್ಲೂ ಹತ್ತುತ್ತಾ ಇರಲಿಲ್ಲ. ಹಿಮಾಲಯನ್ ಆಗಿರೋದಕ್ಕೋಸ್ಕರ ಹ್ಯಾಂಡ್ಲಿಂಗು, ಪವರ್ ಹಂಗಿದೆ ಗಾಡಿದು. ಸೊ ಮತ್ತು ಅದ್ರ ಶೇಪ್, ಡೈನಮಿಕ್ಸ್ ಎಲ್ಲ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು ಹ್ಯಾಂಡ್ಲಿಂಗು ಅದು ಮಾಡೋಕ್ಕೆ. ಸೊ ಹಿಮಾಲಯನ್ ಆಗಿದ್ದಕ್ಕೆ ಹೋಗಿದ್ವಿ, ಹಿಮಾಲಯನ್ ಆಗಿದ್ದಕ್ಕೆ ಆ ವ್ಯೂ ಪಾಯಿಂಟ್ ರೀಚ್ ಆಗಿದ್ದು. ಸೊ ಆ ವಿಡಿಯೋನ ಇವತ್ತು ಪೋಸ್ಟ್ ಮಾಡಿದ್ದೀನಿ, ಎಲ್ಲರೂ ನೋಡಿ.